ಈ ಪ್ರಪಂಚದಲ್ಲಿ ಅತಿ ಮುಖ್ಯವಾದದ್ದು ವಾಪಸ್ ಬರ್ದೇ ಇರೋದು, ಬಚ್ಚಿಟ್ಕೊಳ್ಳೋಕಾಗ್ದಿರೇ ಇರೋದು ಅಂದ್ರೆ ಟೈಮ್, ಸಮಯ ಮಾತ್ರ. ಟೈಮ್ ವೇಸ್ಟ್ ಮಾಡಿದ್ರೆ ಜೀವನ ವೇಸ್ಟ್ ಮಾಡಿದಾಗೆ. ಯಾಕಂದ್ರೆ ಟೈಮ್ ಯಾರಿಗೋಸ್ಕರನೂ ಕಾಯಲ್ಲ. ನಾವು ಕೆಲಸ ಮಾಡಿದ್ರೂ ಟೈಮ್ ಆಗುತ್ತೆ, ಸುಮ್ಮನೆ ಕುತ್ತಿದ್ರೂ ಸಮಯ ಕಳೆದಾಗುತ್ತೆ. ಅದನ್ನ ತಡೆಯೋಕಾಗಲ್ಲ. ನಮ್ಮ ಹತ್ರ ಇರೋದು ಈ ಕ್ಷಣ, ಈ ಕ್ಷಣ ಮಾತ್ರ. ಟೈಮ್ ವೇಸ್ಟ್ ಮಾಡೋಕೆ ಇರಂತ ಬಹುದೊಡ್ಡ ಕಾರಣ ಸೋಮಾರಿತನ. ಯಾವಾಗಾದ್ರೂ ಕಷ್ಟದ ಕೆಲಸ ಮಾಡೋಣ ಅಂದಾಗ್ಲೆಲ್ಲ ಆಮೇಲೆ ಮಾಡಿದ್ರಾಯ್ತು ಬಿಡು ಅಂತ ಮುಂದಕ್ಕಾಗ್ತೀವಿ. ಸಮಯ ಇದ್ದಾಗ ಕೆಲಸ ಮಾಡೋದು ಬಿಟ್ಟು ಸಮಯ ಆಗೋದ್ಮೇಲೆ ಅಯ್ಯೋ ಆ ಕೆಲಸ ಆಗ್ಲೇ ಯಾಕೆ ಮಾಡಿಲ್ಲ ಅಂತ ಬಾಧೆ ಪಡ್ತೀವಿ. ಒಂದು ಕೆಲಸ ಮಾಡೋಕೆ ಒಂದು ದಿನ ಪೂರ್ತಿ ಟೈಮ್ ಕೊಟ್ಟರು ಸಾಕಾಗಲ್ಲ, ಅದೇ ಕೆಲಸಕ್ಕೆ ಒಂದು ವಾರ ಟೈಮ್ ಕೊಟ್ಟರು ಸಾಕಾಗಲ್ಲ. ಈ ಪ್ರಪಂಚದಲ್ಲಿ ಯಾರಿಗಾದ್ರೂ ಇರೋದು ದಿನಕ್ಕೆ 24 ಗಂಟೆನೆ. ಕೆಲವರು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ದೊಡ್ಡ ವ್ಯಕ್ತಿಗಳಾಗಿ ಜೀವನದಲ್ಲಿ ಸಕ್ಸಸ್ ಆದ್ರೆ, ಇನ್ನು ಕೆಲವು ಮಂದಿ ಟೈಮ್ ವೇಸ್ಟ್ ಮಾಡಿಕೊಂಡು ಅಸಮರ್ಥರಾಗಿ ಉಳಿದು ಬಿಡ್ತಾರೆ. ಹಣ ಹೋದ್ರೆ ಮತ್ತೆ ಸಂಪಾದನೆ ಮಾಡಬಹುದು, ಆದ್ರೆ ಕಳೆದು ಹೋದ ಸಮಯವನ್ನ ವಾಪಸ್ ತಗೊಂಡ್ ಬರೋಕ್ಕಾಗಲ್ಲ. ಏನೇ ಮಾಡಿದ್ರು ಈಗ್ಲೇ ಮಾಡಬೇಕು, ಆಮೇಲೆ ಮಾಡಿದ್ರಾಯ್ತು ಅನ್ಕೊಂಡ್ರೆ ಮುಂದೆ ಬಾಧೆ ಪಡಬೇಕಾಗತ್ತೆ. ನಮ್ ಭವಿಷ್ಯ ಚೆನ್ನಾಗಿರುತ್ತಾ ಇಲ್ವಾ ಅನ್ನೋದು, ಅಂದುಕೊಂಡ ಗುರಿ ಮುಟ್ತೀವಾ ಇಲ್ಲ ಅನ್ನೋದು, ನಾವು ಇವಾಗ ಹೇಗೆ ಟೈಮ್ನ ಉಪಯೋಗಿಸ್ಕೊಳ್ತಿದ್ದೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ತುಂಬಾ ಜನ ಹೇಳೋದು ನಾನ್ ಏನ್ ಮಾಡ್ಬೇಕಂದ್ರು ಅಷ್ಟೇ ನಂಗೆ ಟೈಮೇ ಆಗ್ತಾ ಇಲ್ಲ ಅಂತೀರಾ. ಆದ್ರೆ ನಿಜವಾಗ್ಲೂ ನೀವು ಅಷ್ಟು ಬ್ಯುಸಿನಾ? ಹಾಗಿದ್ರೆ ಪ್ರತಿದಿನ ನೀವೇನ್ ಕೆಲಸ ಮಾಡ್ತಿದ್ದೀರಾ ಅನ್ನೋದನ್ನ ಅವತ್ತಿನ ರಾತ್ರಿ ಒಂದು ಪುಸ್ತಕದಲ್ಲಿ, ಬೆಳಗ್ಗೆ ಎದ್ದಾಗ್ನಿಂದ ರಾತ್ರಿ ಮಲಗೋವರೆಗೂ ಏನೇನನ್ನ ಮಾಡಿದ್ದೀರಾ ಅನ್ನೋದನ್ನ ಆ ಪುಸ್ತಕದಲ್ಲಿ ಬರೀರಿ. ಇದರಿಂದ ಒಂದು ದಿನದಲ್ಲಿ ಎಷ್ಟು ಟೈಮ್ನ ಕರೆಕ್ಟ್ ಆಗಿ ಉಪಯೋಗಿಸ್ಕೊಳ್ತಿದ್ದೀವಿ, ಎಷ್ಟು ಟೈಮ್ನ ಬೇಡ್ದಿರೋ ವಿಚಾರಗಳಲ್ಲಿ ಕೆಲಸದಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ದೀವೋ ನಮ್ಗೆ ಗೊತ್ತಾಗ್ಬಿಡುತ್ತೆ. ನಾವು ಹಿಂಗೆ ಟೈಮ್ ವೇಸ್ಟ್ ಮಾಡೋಕೆ ಇರೋ ಬಹುದೊಡ್ಡ ಕಾರಣ ಅಂದ್ರೆ ಆ ಟೈಮ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅಂತ ಗೊತ್ತಿಲ್ಲದೆ ಇರೋದು. ಪ್ರತಿದಿನ ಸೂರ್ಯ ಉದಯಿಸ್ತಾನೆ, ಅಸ್ತಮಿಸ್ತಾನೆ, ಆದ್ರೆ ನಿನ್ನೆ ಅಸ್ತಮಿಸಿದ ಮುಳುಗಿದ ಸೂರ್ಯ ನಮ್ಮ ಜೀವನದಲ್ಲಿ ಬಹುಮುಖ್ಯವಾದ ಒಂದು ದಿನವನ್ನ ತನ್ನ ಜೊತೆಗೆ ತಗೊಂಡೋಗಿದ್ದಾನೆ. ನಮ್ಮ ಜೀವನ ತುಂಬಾ ಚಿಕ್ಕದು, ಯಾರು ಹೇಗೆ ಈ ಪ್ರಪಂಚವನ್ನ ಬಿಟ್ಟೋಗ್ತಾರೋ ಗೊತ್ತಿಲ್ಲ. ನಾಳೆ ನಾವು ಸತ್ತೋಗ್ತೀವಿ ಅಂತ ತಿಳ್ಕೊಳ್ರೆ ಇವತ್ತಿನ ದಿನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅಂತ ನೋಡ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿರೋ ಪ್ರತಿ ದಿನ ಪ್ರತಿ ಕ್ಷಣವನ್ನ ಉಪಯೋಗಿಸ್ಕೊಳ್ಬೇಕು. ಜೀವನ ಚಿಕ್ಕದು, ಅದನ್ನ ಸರಿಯಾದ ರೀತಿ ನಾವು ಉಪಯೋಗಿಸ್ಕೊಳ್ಬೇಕು. ಆಗ್ಲೇ ಅಲ್ವಾ ನಾವು ಈ ಲೋಕವನ್ನ ಬಿಟ್ಟೋದ್ರು ಕೂಡ ನಮ್ಮ ಮುದ್ರೆ ಚಾಪು ಇಲ್ಲಿ ಹಾಗೆ ಉಳಿಯೋದು. ಇಂದು ಸೂರ್ಯ ಹುಟ್ಟೋದ್ರಿಂದ ಹಿಡಿದು ಸೂರ್ಯ ಮುಳುಗೋವರೆಗೂ ಇರೋ ಸಮಯವನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದೆ ನಿದ್ದೆ ಇಲ್ದಿರೋ ರಾತ್ರಿಗಳನ್ನ ನಡೆಸೋ ಕಷ್ಟ ಇರಲ್ಲ. ಕಾಲವೇ ದೈವ, ಕಾಲವನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅಂತ ತಿಳ್ಕೊಂಡ್ರೆ ಎಷ್ಟೋ ಸಾಧಿಸಬಹುದು. ಪ್ರತಿ ಕ್ಷಣದ ಬೆಲೆ ತಿಳ್ಕೊಂಡ್ರೆ ಯಾವ ಕ್ಷಣವನ್ನು ವೇಸ್ಟ್ ಆಗೋಕೆ ಬಿಡಲ್ಲ. ಈ ಸಮಯವೇ ಪ್ರತಿಯೊಬ್ಬರಿಗೂ ಅದ್ಭುತ ಅವಕಾಶಗಳನ್ನ ನೀಡುತ್ತೆ. ಈ ಕ್ಷಣ ಅನ್ನೋದು ನಿನಗೆ ಸಿಕ್ಕಿರೋ ಅದ್ಭುತ ಅವಕಾಶ, ಅದನ್ನ ಹೇಗೆ ಉಪಯೋಗಿಸ್ಕೊಳ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು. ಮುಂದೆ ಜೀವನದಲ್ಲಿ ನಾವು ಸೋತ್ರೆ ಬೇರೆಯವರ ಕಡೆ ಬೆರಳು ತೋರಿಸೋದು ಸರಿಯಲ್ಲ. ಯಾವುದಾದ್ರೂ ಒಂದು ಕೆಲಸವನ್ನ ವೀಕ್ ಮೈಂಡ್ ಸೆಟ್ನೊಂದಿಗೆ ಮಾಡಿದ್ರೆ ಆಗಲ್ಲ, ಅದು ನಮ್ಮನ್ನ ಸುಲಭವಾಗಿ ಸೋಲಿಸಿ ಬಿಡುತ್ತೆ. ಅದು ಓದೋದಾದ್ರೂ ಅಷ್ಟೇ. ಮಾನವನ ಜೀವನ ಒಂದು ಬಹುದೊಡ್ಡ ವರ, ಆತನ ಪ್ರಯಾಣ ಸಾಧನೆಗಳನ್ನ ಊಹಿಸಿಕೊಳ್ಳೋದು ಕೂಡ ಆಗಲ್ಲ. ಸವಾಲುಗಳನ್ನ ಎದುರಿಸಿ ಸಿಂಹದ ಹಾಗೆ ಬದುಕಬೇಕು. ಯಾಕಂದ್ರೆ ಸಿಂಹ ತನ್ನ ಆಹಾರ ತನಗೆ ಸಿಕ್ಕೋವರೆಗೂ ವಿಶ್ರಮಿಸಲ್ಲ, ಹಿಂದೇಟು ಹಾಕಲ್ಲ. ನಾವು ಅಷ್ಟೇ ಅಂದುಕೊಂಡ ಗುರಿ ಮುಟ್ಟೋವರೆಗೂ ಹಿಂದೇಟು ಹಾಕಬಾರ್ದು. ನಿನ್ನನ್ನ ನೀನು ನಂಬೋದು ಅಂದ್ರೆ ಇದೆ. ಜಿಂಕೆ ಪ್ರತಿ ಗಂಟೆಗೆ 90 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋ ಕೆಪ್ಯಾಸಿಟಿ ಇದೆ, ಆದರೆ ಸಿಂಹಕ್ಕೆ ಪ್ರತಿ ಗಂಟೆಗೆ 50 ಕಿಲೋಮೀಟರ್ ಸ್ಪೀಡ್ ಇದೆ. ಆದರೂ ಕೂಡ ಯಾಕೆ ಜಿಂಕೆ ಸಿಂಹದ ಬಾಯಿಗೆ ಬಲಿಯಾಗುತ್ತೆ ಗೊತ್ತಾ? ಜಿಂಕೆ ತನ್ನನ್ನು ತಾನು ವೀಕಾಗಿ ನೋಡುತ್ತೆ, ತನ್ನಲ್ಲಿರೋ ಭಯವನ್ನು ಮಾತ್ರ ಪದೇ ಪದೇ ನೆನಪು ಮಾಡಿಕೊಳ್ಳುತ್ತೆ. ಅದಕ್ಕೆ ಸಿಂಹದ ಬಾಯಿಗೆ ಬಲಿಯಾಗದೆ ಬೇರೆ ವಿಧಿ ಇಲ್ಲ. ನಿನ್ನಲ್ಲೂ ಅಷ್ಟೇ ಅಸಂಖ್ಯಾತ ಶಕ್ತಿ ಇದೆ, ಅದನ್ನು ಗುರುತಿಸಿದ್ರೆ ಸಿಂಹದಾಗೆ ನಿನ್ನ ಜೀವನ, ಇಲ್ಲಾಂದರೆ ಜಿಂಕೆಯಾಗಿ ಬೇರೊಬ್ಬರಿಗೆ ಬಲಿಯಾಗದೆ ದಾರಿ ಇಲ್ಲ. ನಿರ್ಧಾರ ನಿಂದೇ.